ಹಾಗಾದ್ರೆ ಅವರ ಪರ ಮತ್ತು ವಿರೋಧದ ವಾದ ಪ್ರತಿವಾದಗಳನ್ನು ಕೂಡ ಈಗಾಗಲೇ ನ್ಯಾಯಪೀಠ ಆಲಿಸಿದ್ದಾಗಿದೆ ಎಲ್ಲವನ್ನು ನೋಡಿದ ಮೇಲೆ ತೀರ್ಪು ಏನು ಪ್ರಕಟ ಆಗುತ್ತೆ ಅನ್ನೋ ಕುತೂಹಲ ಅಂತೂ ಇದ್ದೇ ಇದೆ ಬಾಬ್ರಿ ಮಸೀದಿಯ ಧ್ವಂಸ ಪ್ರಕರಣದ ತೀರ್ಪು ಕ್ಷಣಗಣನೆ ಅಂತೂ ಶುರುವಾಯಿತು ತೀರ್ಪನ್ನ ಇದೀಗ ನ್ಯಾಯಾಧೀಶರು ಓದ್ತಾ ಇದ್ದಾರೆ ನೋಡೋಣ ಬ್ರೇಕಿಂಗ್ ನ್ಯೂಸ್ ಕೆಲವೇ ಕ್ಷಣದಲ್ಲಿ ತೀರ್ಪು ಹೊರಬರುವ ಎಲ್ಲ ಸಾಧ್ಯತೆ ಗೋಚರಗೊಳ್ತಾ ಇದೆ ಬಿಕಾಸ್ ಈಗ ತೀರ್ಪನ್ನ ಓದೋದಕ್ಕೆ ಶುರು ಮಾಡಿದ್ದಾರೆ ನ್ಯಾಯಾಧೀಶರು ಹಾಗಾಗಿ 2000 ಪುಟಗಳ ತೀರ್ಪು ನಾನಾಗ್ಲೇ ಹೇಳಿದ ಹಾಗೆ 2000 ವನ್ನು ಪೂರ್ತಿ ಓದದೇ ಇದ್ದರೂ ಬಹಳ ಪ್ರಮುಖ ಪಾಯಿಂಟ್ಸ್ ಗಳನ್ನು ಗ್ಯಾರಂಟಿ ಆಫ್ ಕೋರ್ಸ್ ಮೆನ್ಷನ್ ಮಾಡೇ ಮಾಡ್ತಾರೆ ಮತ್ತು ತೀರ್ಪನ್ನ ಪ್ರಕಟ ಮಾಡ್ತಾರೆ ಇಟ್ ಮೈ ಟೇಕ್ ಇನ್ನೊಂದು 10 ನಿಮಿಷ 15 ನಿಮಿಷದಲ್ಲಿ ಆ ತೀರ್ಪು ಹೊರಗೆ ಬರುತ್ತೆ ಎನಿ ಮೊಮೆಂಟ್ ಆ ತೀರ್ಪು ಏನಾಗುತ್ತೆ ಅನ್ನೋ ಕುತೂಹಲ ಎಲ್ಲರಲ್ಲೂ ಕೂಡ ಇದ್ದೇ ಇದೆ ಭಾರತೀಯ ಜನತಾ ಪಕ್ಷಕ್ಕೆ ಇವತ್ತು ಮಗದೊಂದು ಮಹತ್ತರವಾದಂತಹ ದಿವಸ ಬಿಕಾಸ್ ದ ದಿಗ್ಗಜ ನಾಯಕರೆಲ್ಲರೂ ಕೂಡ ಈ ಆರೋಪವನ್ನು ಎದುರಿಸ್ತಾ ಇರೋದ್ರಿಂದ ದೇಶದ ಚಿತ್ತ ಇದೀಗ ಲಕ್ನೌ ಸಿಬಿಐ ನ್ಯಾಯಾಲಯದತ್ತ ತೀರ್ಪನ್ನು ಓದೋದಕ್ಕೆ ಶುರು ಮಾಡಿದ್ದಾರೆ ನ್ಯಾಯಾಧೀಶರಾದಂತಹ ಸುರೇಂದ್ರ ಕುಮಾರ್ ಯಾದವ್ ಅವರು ಬಲಭಾಗದಲ್ಲಿ ಕೆಲವೇ ಹೊತ್ತಿನ ಮುಂಚೆ ಯಾರ್ಯಾರೆಲ್ಲ ಆರೋಪವನ್ನು ಎದುರಿಸ್ತಾ ಇದ್ರು ಎಲ್ಲ ಒಳಗೋದ್ರಲ್ಲ 26 ಜನ ಅಲ್ಲಿ ಫಿಸಿಕಲಿ ಅಂದರೆ ವ್ಯಕ್ತಿಗತವಾಗಿ ಆ ವಿಶೇಷ ನ್ಯಾಯಾಲಯದ ಆವರಣದಲ್ಲಿ ಪ್ರೆಸೆಂಟ್ ಇದ್ದಾರೆ ಉಪಸ್ಥಿತರಿದ್ದಾರೆ ತುಂಬ ಜನರಿಗೆ ಆಫ್ ಕೋರ್ಸ್ ವಯಸ್ಸಾಗಿದೆ ಇಲ್ಲ ಅಂತಲ್ಲ 80+ 70+ 60+ ಆಗಿರಲೇಬೇಕು ಅವರೆಲ್ಲರೂ ಕೂಡ ಇದ್ದೇ ಇರ್ತಾರೆ ಆರೋಪವನ್ನು ಎದುರಿಸ್ತಾ ಇರೋರು ಮತ್ತು ಸುಮಾರು ಜನ ಆಫ್ ಕೋರ್ಸ್ ಇನ್ನಿಲ್ಲವಾಗಿದ್ದಾರೆ 48ರಲ್ಲಿ 32 ಅಂದಾಗ 16 ಜನ ಅಸುನೀಗಿದ್ದಾರೆ ಅವರಿಲ್ಲ ಈಗ ಸೊ ಹಾಗಾಗಿ ಇದೀಗ ತೀರ್ಪನ್ನು ಓದೋದಕ್ಕೆ ಶುರು ಮಾಡಿದ್ದಾರೆ ನ್ಯಾಯಾಧೀಶ